ಇತ್ತೀಚೆಗಷ್ಟೇ ನೀವು ಕೋವಿಡ್ ಪಾಸಿಟಿವ್ನೊಂದಿಗೆ ಪರೀಕ್ಷಿಸಿದ್ದರೆ ಅಥವಾ ಅಗತ್ಯ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಲು ಬಯಸುತ್ತಿದ್ದರೆ ನೀವು ವೈರಸ್ ವಿರುದ್ಧ ಹೋರಾಡಲು ದೇಹದೊಳಗೆ ಅತ್ಯುತ್ತಮವಾದ ವಾತಾವರಣವನ್ನು ಸೃಷ್ಟಿಸುವ ರೀತಿಯಲ್ಲಿ ಆಹಾರಗಳನ್ನು ತೆಗೆದುಕೊಳ್ಳುವುದು ಪ್ರಾಮುಖ್ಯವಾಗುತ್ತದೆ. ನಾವು ನಮ್ಮ ದೇಹದಲ್ಲಿ ಅಂತಹ ವಾತಾವರಣವನ್ನು ಸೃಷ್ಟಿಸಿದರೆ ಕೊರೋನಾ ವೈರಸ್ ಬೀಜವು ಈ ಕೊರೋನಾ ವೈರಸ್ ಸಸ್ಯವನ್ನು ಬೆಳೆಯಲು ಸಾಧ್ಯವಾಗುವುದಿಲ್ಲ. ಇದೇ ಉದ್ದೇಶದಿಂದ ಈ ವಿಡಿಯೋವನ್ನ ಮಾಡಲಾಗಿದೆ. ನೀವು ಕೋವಿಡ್ ಪಾಸಿಟಿವ್ ಆಗಿದ್ದರೆ ಔಷಧದ ಜೊತೆಗೆ ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಮತ್ತು ದೌರ್ಬಲ್ಯವನ್ನು ನಿವಾರಿಸುವ ಕೆಲವು ರೀತಿಯ ಆಹಾರಗಳನ್ನು ತೆಗೆದುಕೊಳ್ಳಬೇಕು. ಬೆಳಗಿನ ನಿಮ್ಮ ದಿನವನ್ನು ಫ್ರೆಶ್ ಆಗಿ ಪ್ರಾರಂಭಿಸಲು ಉಗುರು ಬೆಚ್ಚನೆಯ ನೀರಿನಲ್ಲಿ ನಿಂಬೆಹಣ್ಣಿನ ರಸ ಹಿಂಡಿ ಕುಡಿಯಿರಿ. ನಿಂಬೆಹಣ್ಣು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅಥವಾ ಈ ರೀತಿ ನೀವು ತುಳಸಿ ಚಹಾನ ಸಹ ಮಾಡ್ಕೊಂಡು ಕುಡಿಬಹುದು. ಇದಕ್ಕಾಗಿ ಒಂದು ಪ್ಯಾನ್ನಲ್ಲಿ ಸ್ವಲ್ಪ ನೀರು, ಫ್ರೆಶ್ ಆಗಿರುವಂತಹ ತುಳಸಿ ಎಲೆಗಳು, ತುರಿದಿಟ್ಕೊಂಡಿರುವಂತ ಶುಂಠಿ ಹಾಗೆ ಮೆಣಸನ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆದ್ಮೇಲೆ ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಸುಮಾರಾಗಿ ಒಂದು 10 ನಿಮಿಷ ಆದ್ರೂ ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು. 10 ನಿಮಿಷ ಆದ್ಮೇಲೆ ಇದನ್ನ ಸೋಸಿ ಸರ್ವ್ ಮಾಡಬಹುದು. ಇದು ಕೂಡ ದೇಹಕ್ಕೆ ತುಂಬಾನೇ ಲಾಭವನ್ನ ಉಂಟು ಮಾಡುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಚಹಾ ಬೇಕು ಅನ್ನೋರು ಬಿಸಿ ನೀರಿಗೆ ಒಂದ್ ಸ್ವಲ್ಪ ತುರಿದಿಟ್ಕೊಂಡಿರುವಂತ ಶುಂಠಿ ಹಾಗೆ ಒಂದ್ ಸ್ವಲ್ಪ ಚಹಾ ಪುಡಿನ ಹಾಕೊಂಡು ಅದನ್ನು ಸಹ ಬ್ಲಾಕ್ ಟೀ ತರ ಸೇವಿಸಬಹುದು. ಶುಂಠಿಯ ಕೆಲವು ಹನಿಗಳೊಂದಿಗೆ 1/2 ಚಮಚೆಯಷ್ಟು ಜೇನುತುಪ್ಪನ ಬೆರೆಸಿ ದಿನದ ಯಾವುದೇ ಸಮಯದಲ್ಲಿ ಒಂದು ಬಾರಿ ಸೇವಿಸಿ. ಇದರಲ್ಲೂ ಸಹ ಅತ್ಯುತ್ತಮವಾದ ಆಂಟಿವೈರಲ್ ಗುಣಲಕ್ಷಣಗಳು ಇವೆ. ಅಥವಾ ಬೆಚ್ಚಗನೆಯ ನೀರಿನಲ್ಲಿ ನಿಂಬೆಹಣ್ಣಿನ ರಸದ ಜೊತೆ ಸ್ವಲ್ಪ ಅರಿಶಿಣ ಮತ್ತು ಚಿಟಿಕೆ ಚಕ್ಕೆ ಪುಡಿನ ಬೆರೆಸಿ ಸೇವಿಸಿ. ಅರಿಶಿಣ ಮತ್ತು ಚಕ್ಕೆಯಲ್ಲೂ ಸಹ ಆಂಟಿವೈರಲ್ ಗುಣಗಳು ಇರುತ್ತವೆ. ನೆಲ್ಲಿಕಾಯಿ ರಸ, ಗಿಲೋಯ್ ರಸ, ಕಷಾಯ ಇವುಗಳನ್ನ ಸಹ ತೆಗೆದುಕೊಳ್ಳಬಹುದು. ನೀವು ಕಾಡಿಗಳನ್ನು ಸಹ ತೆಗೆದುಕೊಳ್ಳಬಹುದು, ಆದರೆ ಖಾಲಿ ಹೊಟ್ಟೆಯಲ್ಲಿ ಯಾವುದೇ ಕಾಡಿಗಳನ್ನ ತೆಗೆದುಕೊಳ್ಬೇಡಿ. ಹಾಗಾಗಿ ಬೆಳಗಿನ ಸಮಯದಲ್ಲಿ ಬಿಸಿ ನೀರಿಗೆ ನಿಂಬೆಹಣ್ಣಿನ ರಸನ ಹಿಂಡಿಕೊಂಡು ಕುಡಿಯೋದೇ ಅತಿ ಉತ್ತಮ. ಬೆಳಗಿನ ತಿಂಡಿಗೆ ಜೀರ್ಣಿಸಿಕೊಳ್ಳಲು ಸುಲಭವಾದ ಮತ್ತು ಹೊಟ್ಟೆ ತುಂಬುವಂತ ಯಾವುದೇ ಆಹಾರವನ್ನು ನೀವು ತಿನ್ನಬೇಕು. ಇಡ್ಲಿ, ಉಪ್ಪಿಟ್ಟು, ಅವಲಕ್ಕಿ ಇತ್ಯಾದಿಗಳನ್ನ ನೀವು ತಿನ್ನಬಹುದು, ಆದ್ರೆ ಯಾವುದಕ್ಕೂ ಹಸಿಮೆಣಸಿನಕಾಯಿ, ಜಾಸ್ತಿ ಮಸಾಲೆ ಅಥವಾ ಎಣ್ಣೆಯನ್ನ ಹಾಕಬೇಡಿ. ಕಡ್ಲೆ ಹಿಟ್ಟಿನ ದೋಸೆ ಪುದೀನ ಚಟ್ನಿಯೊಂದಿಗೆ ಅತ್ಯುತ್ತಮ ಆಯ್ಕೆಗಳಲ್ಲಿ ಒಂದಾಗಿದೆ. ಪ್ರೋಟೀನ್ ರಿಚ್ ಅಂಡ್ ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ ಇದು. ಇದು ನಿಮ್ ದೇಹಕ್ಕೆ ಒಳ್ಳೆ ಶಕ್ತಿಯನ್ನ ನೀಡುತ್ತೆ. ನೀರು ಕುಡಿಯುವುದು ತುಂಬಾ ಮುಖ್ಯ. ಬಿಸಿ ನೀರು ಕುಡಿದರೆ ಅತಿ ಉತ್ತಮ. ನೀರು ಕುಡಿಯಲು ಬೇಸರ ಅಂದಲ್ಲಿ ನೀವು ಹರ್ಬಲ್ ಟೀ ಮಾಡ್ಕೊಂಡು ಕುಡಿಬಹುದು. ಆಗ್ಲೇ ತೋರಿಸಿರುವಂತ ತುಳಸಿ ಚಹಾನ ಮಾಡ್ಕೊಂಡು ಕುಡಿಬಹುದು, ಬ್ಲಾಕ್ ಟೀನ ಕುಡಿಬಹುದು. ತಿಂಡಿ ಮಾಡಿ ಸ್ವಲ್ಪ ಸಮಯದ ನಂತರ ಹಸಿವು ಎನಿಸಿದರೆ ಹಣ್ಣನ್ನ ಸೇವಿಸಿ. ಅದು ಸೀಸನಲ್ ಫ್ರೂಟ್ಸ್ ಅಂಡ್ ರಸಭರಿತ ಹಣ್ಣುಗಳನ್ನ ನೀವು ಸೇವಿಸಿ. ಈ ಸಮಯದಲ್ಲಿ ದಾಳಿಂಬೆ ಹಣ್ಣು, ಸೀಸನಲ್ ಫ್ರೂಟ್ ಆಗಿರುವಂತ ಮಾವಿನ ಹಣ್ಣನ್ನ ನೀವು ಸೇವಿಸಬಹುದು. ದೇಹಕ್ಕೆ ತಂಪು ಉಂಟು ಮಾಡುವ ಯಾವುದೇ ಹಣ್ಣನ್ನು ನೀವು ಸೇವಿಸಬೇಡಿ. ಡ್ರೈ ಫ್ರೂಟ್ಸ್ ಒನ್ ಆಫ್ ದ ಬೆಸ್ಟ್ ಆಪ್ಷನ್ಸ್. ಮಧ್ಯಾಹ್ನದ ಊಟಕ್ಕೆ ನೀವು ದಿನನಿತ್ಯ ಏನು ತಿನ್ನುತ್ತೀರೋ ಅದನ್ನೇ ತಿನ್ನಿ, ಆದ್ರೆ ಅದನ್ನ ಸುಲಭವಾಗಿ ಜೀರ್ಣಿಸಿಕೊಳ್ಬೇಕು ಆ ತರ ತಿನ್ನಿ. ಬಿಸಿ ಅನ್ನ, ತಿಳಿಸಾರು ಒಳ್ಳೆಯದು. ಈ ಸಮಯದಲ್ಲಿ ದೇಹಕ್ಕೆ ತುಂಬಾ ಸುಸ್ತವಾಗಿರುತ್ತದೆ, ಹಾಗಾಗಿ ಸುಲಭವಾಗಿ ಮಾಡ್ಕೊಳ್ಬಹುದಾದ ಅಡುಗೆಗಳನ್ನ ಮಾಡಿ ತಿನ್ನಿ. ಜಾಸ್ತಿ ಆಯಾಸ ಮಾಡ್ಕೊಳ್ಬೇಡಿ. ಜಾಸ್ತಿ ತರಕಾರಿಗಳನ್ನ ಹಾಕಿ ಬಿಸಿಬೇಳೆ ಬಾತನ್ನ ಮಾಡ್ಕೋಬಹುದು, ಆದ್ರೆ ಮಸಾಲೆನ ಹಾಕೊಳಕ್ ಹೋಗ್ಬೇಡಿ. ಹುಗ್ಗಿ ಮಾಡ್ಕೋಬಹುದು, ಈಸಿಯಾಗಿ ಗಂಜಿ, ಪುಲಾವ್ ಈ ತರ ಮಾಡ್ಕೊಂಡು ತಿನ್ನಿ. ಆದಷ್ಟು ಹಸಿರು ಸೊಪ್ಪುಗಳನ್ನ ಜಾಸ್ತಿ ಬೆಳೆಸಿ. ಅದರಲ್ಲೂ ಪಾಲಕ್ ತುಂಬಾ ಒಳ್ಳೆಯದು, ಏಕೆಂದ್ರೆ ಇದರಲ್ಲಿ ನೈಟ್ರೇಟ್ ಇರುತ್ತದೆ. ಇದು ನೈಟ್ರಿಕ್ ಆಕ್ಸೈಡ್ ಬಿಡುಗಡೆ ಮಾಡಿ ವೈರಸ್ ದೇಹದಲ್ಲಿ ಹರಡುವುದನ್ನ ನಿಲ್ಲಿಸುತ್ತದೆ. ಇದಕ್ಕೆ ಆಂಟಿ ಇನ್ಫ್ಲೇಮೇಟರಿ ಪ್ರಾಪರ್ಟಿ ಅಂತಾರೆ. ಚಪಾತಿ ಈ ಸಮಯದಲ್ಲಿ ಅರ್ಕಿಸ್ಕೊಳ್ಳೋದು ಒಂದ್ ಸ್ವಲ್ಪ ಕಷ್ಟ ಅಂತಾರೆ, ಬಟ್ ನೀವು ಒಂದ್ ಸ್ವಲ್ಪ ತಿಂದ್ ನೋಡಿ. ಒಂದ್ ವೇಳೆ ಡೈಜೆಸ್ಟ್ ಆಯ್ತು ಅಂತಂದ್ರೆ ನೀವು ಅದನ್ನು ಸಹ ತಿನ್ನಬಹುದು. ಆದಷ್ಟು ಕ್ಷಾರೀಯ ಅಥವಾ ಅಲ್ಕಲೈನ್ ಆಹಾರಗಳನ್ನು ಸೇವಿಸಿ. ಆಸಿಡಿಕ್ ಆಹಾರಗಳು ದೇಹಕ್ಕೆ ಈ ಸಮಯದಲ್ಲಿ ಹಾನಿ ಉಂಟು ಮಾಡುತ್ತವೆ, ಹಾಗಾಗಿ ಹಸಿಮೆಣಸಿನಕಾಯಿ ಆಗ್ಲಿ, ಗರಂ ಮಸಾಲ, ಕರಿದ ತಿಂಡಿಗಳು, ಕೆಟ್ಟ ಆಹಾರಗಳು ಇವುಗಳನ್ನ ಕಡಿಮೆ ಮಾಡಿ. ಆದಷ್ಟು ಸಿಹಿ ತಿಂಡಿಗಳನ್ನು ಸಹ ಸೇವಿಸಬೇಡಿ. ಸಿಹಿ ತಿಂಡಿಗಳು ವೈರಸ್ಸಿಗೆ ಊಟ ಇದ್ದಂತೆ, ಇದರಿಂದ ವೈರಸ್ಗಳು ಬೇಗ ಹರಡುತ್ತವೆ. ಹಾಗಾಗಿ ಆದಷ್ಟು ಸಕ್ಕರೆ ಅಥವಾ ಸಿಹಿ ತಿಂಡಿಗಳನ್ನ ಕಡಿಮೆ ಮಾಡಿ. 2 ತಾಸಿಗೊಮ್ಮೆ ಅಲ್ಕಲಿನ್ ಫುಡ್ಸ್ ಅಥವಾ ಜ್ಯೂಸ್ಗಳನ್ನ ಸೇವಿಸಿ. ಇದರಿಂದ ನಿಮ್ಮ ದೇಹ ಹೆಚ್ಚು ಕ್ಷಾರೀಯವಾಗುತ್ತೆ. ಸಂಜೆ ಹಸಿವಿಗೆ ಸ್ವಲ್ಪ ಡ್ರೈ ಫ್ರೂಟ್ಸ್, ಚುರುಮರಿ, ಬೇಯಿಸಿದ ಶೇಂಗಾ ಇವುಗಳನ್ನ ಸೇವಿಸಬಹುದು. ರಾತ್ರಿ ಊಟ ಲೈಟ್ ಆಗಿರ್ಬೇಕು, ಹಾಗೆ ಹೆಲ್ದಿನೂ ಇರಬೇಕು. ಸೂಪ್ ಅಥವಾ ದಾಲ್ ಕಿಚಡಿ ಇವುಗಳನ್ನ ನೀವು ತಿನ್ನಬಹುದು. ಈ ರೆಸಿಪಿಗಳನ್ನ ನಾನು ಇನ್ನು ಮುಂದೆ ಬರುವಂತ ದಿನಗಳಲ್ಲಿ ಮಾಡಿ ತೋರಿಸ್ತೇನೆ. ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ಮಲಗುವ ಮುನ್ನ ಬಿಸಿ ಹಾಲಿಗೆ ಅರಿಶಿಣ ಹಾಕಿ ಕುಡಿಯಿರಿ. ಇದು ಉತ್ತಮ ನಿದ್ರೆಯನ್ನ ನೀಡುತ್ತದೆ. ಇದರಿಂದ ದೇಹದಲ್ಲಿನ ಎಲ್ಲಾ ಹಾರ್ಮೋನ್ಗಳು ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿಸಲು ಸಹಾಯ ಮಾಡುತ್ತವೆ. ನಿಮ್ಮ ವೈದ್ಯರು ಪ್ರಿಸ್ಕ್ರೈಬ್ ಮಾಡಿರುವಂತ ಎಲ್ಲಾ ಔಷಧಿಗಳನ್ನು ಚೆನ್ನಾಗಿ ತೆಗೆದುಕೊಳ್ಬೇಕು. ಅದರ ಜೊತೆ ನೀವು ಚೆನ್ನಾಗಿ ಊಟ ಅಂಡ್ ರೆಸ್ಟ್ ಸಹ ಮಾಡಬೇಕು. ಮಲ್ಟಿವಿಟಮಿನ್ ಜಿಂಕ್ ಟ್ಯಾಬ್ಲೆಟ್ಸ್ ನ ತಪ್ಪದೆ ತೆಗೆದುಕೊಳ್ಳಿ. ಬಿಸಿಲಿನಲ್ಲಿ ಸ್ವಲ್ಪ ಯೋಗ ಅಂಡ್ ಲೈಟ್ ಎಕ್ಸಸೈಸ್ ಮಾಡೋದಕ್ಕೂ ಸ್ಟಾರ್ಟ್ ಮಾಡಿ. ಇದು ನಿಮ್ಮನ್ನ ಬೇಗ ಗುಣಮುಖರಾಗಿ ಮಾಡುತ್ತದೆ. ಹಾಲಿನ ಪದಾರ್ಥಗಳನ್ನ ಸ್ವಲ್ಪ ಕಮ್ಮಿ ಮಾಡಿ, ಯಾಕಂದ್ರೆ ಅವು ಸಹ ದೇಹದಲ್ಲಿ ಮ್ಯೂಕಸ್ ಪ್ರಮಾಣನ ಜಾಸ್ತಿ ಮಾಡುತ್ತೆ. ದಿನಕ್ಕೊಂದು ದೊಡ್ಡ ಚಮಚೆ ಆಗುವಷ್ಟು ಶುದ್ಧ ತುಪ್ಪನ ನೀವು ಸೇವಿಸಿ. ಇದರಿಂದ ನಿಮ್ಮ ಡೈಜೆಷನ್ ತುಂಬಾನೇ ಇಂಪ್ರೂವ್ ಆಗುತ್ತೆ. ಕೊನೆಯ ಮತ್ತು ಮುಖ್ಯವಾದ ಪಾಯಿಂಟ್ ಏನೆಂದರೆ, ಸದಾ ಸಕಾರಾತ್ಮಕವಾಗಿರಿ, ಅಂದ್ರೆ ಬಿ ಪಾಸಿಟಿವ್. ನಾನು ಬೇಗ ಗುಣಮುಖನಾಗುತ್ತೇನೆ ಎಂದು ಭರವಸೆಯನ್ನ ತಂದುಕೊಳ್ಳಿ. ನಗ್ತಾ ಇರಿ, ಚಿಕ್ಕ ಚಿಕ್ಕ ವಸ್ತುಗಳನ್ನ ಆನಂದಿಸಿ. ಟೆನ್ಷನ್ ಹಾಗೂ ಒತ್ತಡ, ಹೆದರುವುದು ಇವೆಲ್ಲ ದೇಹವನ್ನು ಇನ್ನಷ್ಟು ಆಸಿಡಿಕ್ ಮಾಡಿ ದೇಹದ ತೊಂದರೆಗಳನ್ನ ಇನ್ನೂ ಜಾಸ್ತಿ ಮಾಡುತ್ತವೆ. ಕೋವಿಡ್ ಪಾಸಿಟಿವ್ ಬಂದಿರೋರೆಲ್ಲ ಬೇಗನೆ ಗುಣಮುಖರಾಗಿ ಅಂತ ಹಾರೈಸುತ್ತಾ ಈ ವಿಡಿಯೋನ ಇವತ್ತಿಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನಾಳಿಂದ ಹಲವಾರು ಹೆಲ್ದಿ ಅಂಡ್ ನ್ಯೂಟ್ರಿಷಿಯಸ್ ರೆಸಿಪೀಸ್ ಫಾರ್ ಕೋವಿಡ್ ಪೇಷಂಟ್ಸ್ ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ ಅದರ ಪಕ್ಕಕ್ಕಿರೋ ಬೆಲ್ ಐಕಾನ್ ನ ಖಂಡಿತ ಪ್ರೆಸ್ ಮಾಡಿ. ನೋಡಿದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋ ಅಲ್ಲಿ.